ಸಮಸ್ತ ರೈತ ಬಾಂಧವರಿಗೂ APS Agri House ಕ್ಷೀರಾಮೃತ ಕಡೆಯಿಂದ ಮತ್ತೊಮ್ಮೆ ನಮಸ್ಕಾರಗಳು. ರೈತ ಬಾಂಧವರು, ಈ ವಿಡಿಯೋದಲ್ಲಿ ನಮ್ಮದು ರೈತರು ಹಿರೇಕೆರೂರು ತಾಲೂಕು ಹಾವೇರಿ ಜಿಲ್ಲೆ ಹುಲ್ಬಿಕೊಂಡ ಅನ್ನೋ ರೈತರು 2.5 ವರ್ಷದಿಂದ ಯೂಸ್ ಮಾಡ್ತಾ ಇದ್ದಿದ್ದು ಅವರ ಯಶೋಗಾಥೆಯನ್ನು ನಾವು ಇದರಲ್ಲಿ ತೋರಿಸಿದ್ದೀವಿ. ಅವರು ಅವಾಗಿಂದನೂ ಕಂಟಿನ್ಯೂಸ್ ಯೂಸ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಎಷ್ಟು ಉಪಯೋಗ ತೊಗೋತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಹಳೆ ವಿಡಿಯೋದು ಇವ್ರದ್ದಿದೆ, ಅದನ್ನು ಸುತ್ತ ಲಿಂಕ್ ಹಾಕ್ತಿರೋದು ನೋಡಿ, ಇದನ್ನು ನೋಡಿ. ಆ ರೀತಿ ಕಂಟಿನ್ಯೂಸ್ ಯೂಸ್ ಮಾಡೋದ್ರಿಂದ ಬಹಳ ಒಳ್ಳೆ ರಿಸಲ್ಟ್ಸ್ ಬರ್ತದೆ ಮತ್ತು ಆಕಳುಗಳಿಗೆ ಯಾವುದೇ ರೀತಿಯಿಂದ ಕಾಯಿಲೆಗಳು ಇರಲ್ಲ. ಅದನ್ನು ನೀವು ನೋಡ್ತಿರ್ಬೋದು. ಇದು ಮತ್ತೊಂದು ಹಸು ಈಗ ಮತ್ತೊಂದು ಹಸು ತಂದಿದ್ದಾರೆ ಮತ್ತು ಅವ್ರು ಕೊಡೋದು ತೊಗೊಳೋದು ವ್ಯವಹಾರನೂ ಸುತ್ತ ಮಾಡ್ತಾರೆ. ನೋಡಿ ಅದರದ್ದು ಅನುಭವವನ್ನು ತೊಗೊಂಡು ರೈತರ ಸದುಪಯೋಗ ತೊಗೋಬೇಕಾಗಿ ವಿನಂತಿ. ಧನ್ಯವಾದಗಳು. ಮುಂದಿನ ವಿಡಿಯೋನ ನೋಡಿ. ಸಮಸ್ತ ರೈತ ಬಾಂಧವರಿಗೆ APS Agri House ಕ್ಷೀರಾಮೃತ ಕಡೆಯಿಂದ ಮತ್ತೊಮ್ಮೆ ಧನ್ಯವಾದಗಳು, ನಮಸ್ಕಾರಗಳು. ರೈತ ಬಾಂಧವರೇ, ಈಗ ನಾವು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನಮ್ಮ ರೈತರಿದ್ದಾರೆ ಇಲ್ಲಿ ಹಿರೇಕೆರೂರು ತಾಲೂಕು ಹಾವೇರಿ ಜಿಲ್ಲೆ ಹುಲ್ಬಿಕೊಂಡ ಅಂತ. ಅಲ್ಲಿ ಈ ರೈತರು ಆಲ್ಮೋಸ್ಟ್ 2 ವರ್ಷದ ಮೇಲಿಂದನೂ ನಮ್ಮ ಕ್ಷೀರಾಮೃತ ಪೌಡರ್ನ ಯೂಸ್ ಮಾಡ್ತಾ ಇದ್ದಾರೆ. ಇದು ಈಗ ನೋಡ್ತಿರೋ ಹಸು ಇದು ಬಂದುಬಿಟ್ಟು ಇದು ರೀಸೆಂಟಾಗಿ ತಂದಿರೋದ್ರಿ, ಒಂದು 3 ರಿಂದ 4 ತಿಂಗಳು ಆಯ್ತು ಇದಕ್ಕೆ ತಂದೀಗ ಈ ಹಸುನ. ಈ ಹಸುನೂ ಸುತ ತಂದಾಗ ಅದು ಯಾವ ರೀತಿ ಇತ್ತು, ಹೇಗಾಗಿದೆ ಅಂತ ಅವ್ರ ಬಾಯಲ್ಲೇ ನೀವು ಕೇಳ್ಕೊಬೋದು. ಮತ್ತು ಈ ಹಸು ಮತ್ತೊಂದು ಏನು ಹಸು ನೋಡ್ತಾ ಇದ್ದೀರಾ, ಈ ಹಸು ಬಂದುಬಿಟ್ಟು ಆಲ್ಮೋಸ್ಟ್ 2 ವರ್ಷದಿಂದಲೇ ನಮ್ಮ ಪೌಡ್ರ್ ತಿಂತಾಯಿದೆ. ಅದಕ್ಕೂ ಸುತ ಈಗ ಫಸ್ಟಿಗೆ 3-4 ಕೊಡ್ತಂಥ ಹಸು ಈಗ 8 ಲೀಟ್ರ್ ತನಕನೂ ಕಂಟಿನ್ಯೂಸ್ ಆಗಿ ಬರ್ತಾಯಿದೆ. ಅದನ್ನು ಸುತ ರೈತರು ಅವರ ಹೇಗೆ ಅನುಭವಗಳನ್ನು ಹಂಚ್ಕೊತಾರೆ, ಆರೋಗ್ಯ ದೃಷ್ಟಿಯಿಂದ ಆಗಿರ್ಬೋದು ಅಥವಾ ಅದು ಹಾಲು ಕೊಡೋದಾಗಿರ್ಬೋದು, ಅದರ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಪ್ರತಿಯೊಂದನ್ನು ಈಗ ಬೇರೆಯದ್ದು ಎಲ್ಲ ಒಂದು 15 ದಿನ 20 ದಿನ 1 ತಿಂಗಳು ಅಂತಲ್ಲ, ಇದು 2 ವರ್ಷದಿಂದ ನಮ್ಮ ಪೌಡ್ರನ್ನ ಬಿಟ್ಟವರು ಬೇರೆ ಯಾವುದೇ ಪೌಡ್ರು ಬೇರೆ ರೀತಿಯಿಂದ ಉಪಯೋಗಿಸಲ್ಲ. ಬರೀ ಫೀಡು ಮತ್ತು ನಾವು ಹೇಳಿದಂಥ ಸ್ವಲ್ಪ ಫೀಡು, ಹುಲ್ಲು, ಆಮೇಲೆ ಇದನ್ನು ಕೊಟ್ಕೊತಾನೆ. ಮತ್ತು ಅದಲ್ಲದೆ ಈ ಆಕಳುಗಳನ್ನು ತಗೊಂಡು ಕೊಡೋದು ಆ ವ್ಯವಹಾರನೂ ಸಹ ಮಾಡ್ತಾರೆ ಇವರು. ಈ ಪೌಡ್ರ್ ಬಂದ ಮೇಲೆ ಆ್ಯಕ್ಚುಲಿಯ ಅವರ ಅನುಭವನ ನೆಕ್ಸ್ಟ್ ವೀಡಿಯೋಸ್ದಲ್ಲಿ ಇದರಲ್ಲಿ ಹಂಚ್ಕೊಳ್ಳೋಣ. ಈ ರೀತಿಯಾಗಿ ಇಂಪ್ರೂವ್ಮೆಂಟ್ಸ್ ಎಲ್ಲ ಇದರ ಶೈನಿಂಗ್ ಎಲ್ಲ ನೋಡ್ತಾ ಇರ್ಬೋದು. ಇದು ಮೊದಲು ಹೇಗಿತ್ತು ಏನಿತ್ತು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಅವರು ಅದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡ್ತಾರೆ. ಇದು ಆ ಕಡೆ ಏನೇನು ನೋಡಿದ್ವಲ್ಲ, ಅದು 8 ಲೀಟ್ರ್ ಕೂಡ ಅದರ ಹಸಿರದ್ದು ಕರು. ಇದು 1.5 ತಿಂಗಳ ಕರು ಸರ್. ಇದಕ್ಕೂ ಸುತ್ತ ಒಂದು ಸ್ವಲ್ಪ ಹಾಕ್ತಿದ್ದಾರೆ, ಅಂದರೆ 2.5 ಗ್ರಾಮ್ ಕೊಡ್ತಾ ಇದ್ದಾರೆ ಇದಕ್ಕೆ. ಇದು ಸುತ್ತ ಒಳ್ಳೆ ಹೆಲ್ದಿ ಆಗಿದೆ. ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ಅವರಿಗೆ ಅಲ್ಲಿಂದ ಇಲ್ಲಿ ತನಕ ಅನುಭವದಲ್ಲಿ ಏನೇನು ಅವರಿಗೆ ಸುಧಾರಣೆಗಳಾಗಿದ್ದಾವೆ, ಮತ್ತು ಎಷ್ಟೋ ಹಸುಗಳನ್ನು ಕೊಟ್ಟಿದ್ದಾರೆ ಅವರು ತೊಗೊಂಡು ಬೇರೆಯವರಿಗೆ, ಅದ್ರ ಬಗ್ಗೆನೂ ಇನ್ಫಾರ್ಮೇಷನ್ನ ಎಲ್ಲ ಬಗ್ಗೆ ಕೊಡ್ತಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಅದರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಬೋದು ರೈತ ಬಂದವರೇ. ಇವರೇ ನಮ್ಮ ರೈತರು, ಹುಲ್ಬಿಕೊಂಡದ ರೈತರು. ಅವ್ರ ಬಗ್ಗೆ ಅವರೇ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾರೆ. ಸರ್, ತಮ್ಮ ಹೆಸರು? ಸರ್, ಇದು ಮತ್ತೊಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಇದು ಆಲ್ರೆಡಿ ಇದ್ರ ಜೊತೆಗೆ ಲಿಂಕು ಹಾಕ್ತೀನಿ ನಾನು. ಆಲ್ಮೋಸ್ಟ್ 1-1.5 ವರ್ಷದ ಹಿಂದೆ ಇವ್ರ ವಿಡಿಯೋನ ಮಾಡಿದ್ವಿ ನಾವು, ಅದು ಸುತ್ತ ವೈರಲ್ ಆಗಿತ್ತು. ಅವರು ಅವಾಗಿಂದನೂ ಈಗಿನ ತನಕ ಪ್ರತಿದಿನವೂ ತಪ್ಪಿಸ್ದಂಗೆ ಈ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದಾರೆ. ಅದ್ರ ಬಗ್ಗೆ ಅನುಭವನ ಹೇಳ್ತಾರೆ. ಸರ್, ಹೇಳಿ ಸರ್, ತಮ್ಮ ಹೆಸರು? ಹಾಂ ಹಾಂ ಸರ್. ಹ್ಞೂ ರೀ. ಇದು ಸಾಗರ ಹತ್ರ ಒಂದು ಹಳ್ಳಿಯಲ್ಲಿ ತಗೊಂಡ್ಬಂದಿದ್ವಿ ಸಾಗರ ಹತ್ರ ರೀ. ಎರಡು ಹಳ್ಳಿ ಇದ್ರೂ ಆಕಳ 2 ಬಾಕ್ಸ್ ಎಲ್ಲ ಕಂಪಲ್ಸರ ಆಯ್ತು ಆಕಳ. ಅಂದರೆ ಗಬ್ಬ ಆಗ್ತಿಲ್ಲ ಆಗಿತ್ತು, ಆಗ್ತಾ ಇಲ್ಲ ಅಂತೇಳಿ ಅಂದರೆ ಕಟಗರಿ ಕೊಡ್ಲಿಕ್ಕೆ ರೆಡಿ ಆಗಿದ್ರು. 2 ವರ್ಷದಿಂದ ಈ ಪೌಡರ್ನ ಯೂಸ್ ಮಾಡೋದ್ರಿಂದ ಶ್ರೀರಾಮೃತನ ಬೆಳೆಸ್ಬೋದು ಅಂತ ನಂಬಿಕೆ ಬಂತು. ಬಂದೆ 10,000 ಕೊಟ್ಟು 10,000 ಕೊಟ್ಟಿದ್ರು ಆಕಳಿಗೆ. 2 ಹಲ್ಲೈತಿ. ಈಗ ಎಷ್ಟು ಕೇಳ್ತಿದ್ದಾರೆ ಸರ್ ಇದನ್ನ? ವೆರಿ ಗುಡ್ ಸರ್. ಹಾಂ ಸರ್. ಅದಕ್ಕೆ ತಗೊಂಡ್ಬಂದು ಒಂದು ಪ್ಯಾಕೆಟ್ ಪೌಡರ್ನ ಹಾಕಿದೆ. ಆಮೇಲೆ ಗಬ್ ನಿಲ್ತು. ಈಗ ಆಲ್ರೆಡಿ ಮತ್ತೆ ಗಬ್ಬಾಗಿದೆ ಈಗ. 3 ತಿಂಗಳು 3 ಲೀಟರ್ ಹಾಲು ಕೊಡುತ್ತೆ. 3 ಲೀಟರ್ 1 ಲೀಟ್ರಿಂದ 3 ಲೀಟರ್ ಆಗಿದ್ದಾರೆ ಈಗ. 3 ಲೀಟರ್ ಹಾಲು. ಹಾಂ. ಎಷ್ಟನೇ ಸೂಲ ಇದೆ? 2ನೇ ಸೂಲ ಇದು. 2ನೇದು ರೀ. ಹಾಂ ರೀ. ಅವು ಮತ್ತೆ ಟ್ಯೂಬ್ ಆದ ಎಳೆ ಕರಗ್ ಹಾಕ್ಸ್ಯಾರ್ರೆ, ಒಳಗಡೆ ಏನೇನು ಇದಾಗಿತ್ತು, ಹಂಗಾಗಿ ತೊಂದರೆ ಆಗ್ಬಿಡತ್ರಿ ಅದಕ್ಕೆ. ಏನ್ ಮಾಡಿದ್ರು ಗಬ್ ನಿಲ್ತಾ ಇದ್ದಲ್ಲ. ಈಗ ಬಂದು 1 ತಿಂಗಳು ನಾವು ಈ ಶ್ರೀರಾಮೃತ ಪೌಡರ್ ಹಾಕಿದ್ಮೇಲೆ ತಕ್ಷಣ ನಿಲ್ತು. ಹೌದ್ರಿ. ಇಟ್ಕೊಂಡು ಆಕಳನ್ನು ಭಾಳ ಚೆನ್ನಾಗಿ ಮೇವು ತಿನ್ನುತ್ತೆ, ಭಾಳ ಹೆಲ್ದಿ ಐತಿ. ಮೊದ್ಲಿಗೆ ಹೆಂಗಿತ್ರಿ ನೋಡ್ಲಿಕ್ಕೆ ಆಕಳಿದು? ಭಾಳ ತೆಳ್ಳಗಿತ್ತು ಸರ್ ಇದು. 10,000 ರೂಪಾಯಿ ಆಕಳ ಅಂದ್ರೆ ಯಾವ ಲೆವೆಲ್ಗೆ ಇರುತ್ತೆ? ಹೌದ್ರಿ. ನೋಡಿದ್ನಲ್ಲ, ನೋಡಿದ್ಮೇಲೆ ನಾನೇ
ಹಾಕಿ ಬೆಳೆಸ್ಬೋದು ಮಾಡ್ತಾರೆ ಇದನ್ನ ನಂಬಿಕೆ ಮೇಲೆ ಅದೇ ರೀತಿ ಕೆಲಸ ಆಗಿದೆ ಅದ್ರಲ್ಲಿ. ಹಾಂ ರೀ ಹಾಂ ರೀ ಹಾಂ ರೀ 3 ತಿಂಗಳು ಗಬ್ಬ ಐತಿ ಈಗ. ಇನ್ನು 2 ಹಲ್ಲು ಎಳೆ ಬರೋದು ಇನ್ನು. ಹಾಂ ಹಾಂ ಹಾಂ. ಆಮೇಲೆ ಸರ್ ಮತ್ತೊಂದು ಹಸುನ ಕೊಟ್ರಿ ಅಂತಂದ್ರಲ್ಲ, ಅದ್ರ ಬಗ್ಗೆ ಹೇಳಿ ಸರ್. ಅದ್ರ ಬಗ್ಗೆ ಈ ಪೌಡರ್ ಯೂಸ್ ಮಾಡ್ತಾ ಇದ್ದೀನಲ್ಲ, ನಾನು ಇದೇ ತರ ದಾಖಲೆ ತಂದಿದ್ದೆ. 12,000 ಕೊಟ್ಟು ದಾಖಲೆ ತಂದಿದ್ದೆ ಅದನ್ನ. 1 ವರ್ಷ ಮೇಯಿಸಿದೆ, ನಾನು ಹಿಡ್ಕೊಂಡೆ, ಮತ್ತೆ ಗಬ್ ಮಾಡಿದೆ. ಗಬ್ ಮಾಡಿ ಅದನ್ನ ನೋಡಿದ್ರೆ ಯಾರು ಬಿಟ್ಟೆ ಹೋಗ್ಲಿಲ್ಲ. ಕೂಡ ಇಷ್ಟ ಇದಿಲ್ಲ ನಮ್ಗೆ, ನಮ್ಗೆ ಬೇಕೇ ಬೇಕ್ರಿ ಆಕಳ. ಮತ್ತೊಂದು ತಂದ್ ಮೇಸಾಕ್ ಬರ್ತದೆ ಅಂತ ಹೇಳಿ ಅದನ್ನ ಆಕಳ ಮಾರಿದ್ದೇನೆ. ಎಷ್ಟು ಕೊಟ್ರಿ ಸರ್ ಅದನ್ನ? 8,500 ಕೊಟ್ಟಿದ್ದೆ. 12,000 ತಂದು 38,000. 1 ವರ್ಷ ಹಿಂಡಿಕೊಂಡು 4 ಲೀಟರ್ ಕೊಡೋದು. ಹಿಂಡಿಕಂತಾನೆ ಪೌಡರ್ ಹಾಕಿ ರೆಡಿ ಮಾಡಿದ್ದೆ. ಮತ್ತೆ ಅವ್ರ ಮನೇಲಿ ಈಗ 7.5 8 ಲೀಟರ್ ಹಾಲು ಕೊಡುತ್ತೆ. 8 ಲೀಟರ್ ತನಕ ಕೊಡ್ತೈತ್ರಿ. ವೆರಿ ಗುಡ್. ನಾವು ಮತ್ತೆ ತಂದು ಮೇಯ್ಸಕ್ ಬರ್ತದೆ ಅಂತ ಹೇಳಿ ಮಲೆನಾಡಿಗೆ ಹೋಗಿ ಹೋಗ್ತಾನೆ. ಹಂಗಾಗಿ ಕೊಟ್ಟೆ. ಓಕೆ ಸರ್. ಮತ್ತೆ ಆ ಹಸು ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್. ಈಗ 3ನೇ ಸೂಲ್ ಸರ್ ನಮ್ಮ ಮನೇಲಿ ಇಳಿಯಕತ್ತಿ. 2 ವರ್ಷದಿಂದ ಈಗ ಪೌಡರ್ ಹಾಕ್ತಾ ಇದ್ದೇವೆ ನಾವು. 2 ವರ್ಷದಿಂದ ಪೌಡರ್ ಹಾಕ್ತದೆ ಸರ್. ಇದಕ್ಕೆ 2.5 ವರ್ಷ ಆಯ್ತು. ಹಾಂ ರೀ. 3ನೇ ಸೂಲಿಗೆ ಪೌಡರ್ ಹಾಕಿದ್ಮೇಲೆ ಒಬ್ಬ ಡಾಕ್ಟರ್ ಕರ್ಸಿ ಒಂದು ಇಂಜೆಕ್ಷನ್ ಮಾಡಿಸಿಲ್ಲ ಇದಕ್ಕೆ. ಡಾಕ್ಟರ್ ಅನ್ನೋದು ಸುದ್ದಿನೇ ಇಲ್ರಿ 2 ವರ್ಷದಿಂದ ರೀ. ಅಷ್ಟು ಹೆಲ್ದಿ ಇದೆ. ಸೈಡ್ ಎಫೆಕ್ಟ್ಸ್ ಅನ್ನೋದು 1% ಇಲ್ಲ. ಎಲ್ಲ ರೀತಿಯಿಂದ ಹೆಲ್ದಿ ಇರ್ತದೆ ಅಂತ ದೊಡ್ಡ ಕರ ಹೇಳಿದ್ರು. ಹಾಂ ರೀ. ಒಬ್ಬ ಡಾಕ್ಟರ್ ಕರ್ಸಿಲ್ಲ ಸರ್. ನಾನೇ ಹೇಳ್ಕಂತಾರ ಹೆದರಿಕಾಗಿತ್ತು ಅದು ಉಸು ಇದನ್ನ ಮಾಡೋದು ನೋಡಿ. ಹಾಂ ರೀ ಹಾಂ ರೀ ಹಾಂ ರೀ. ಬಿಡೋದು ಎಲ್ಲರೂ 2-3 ಕರ್ಕೊಂಡು ಹೋಗ್ಕೊಂಡು ಅಂತ ಮಾಡಿದ್ ನಾನು. ನಾನೇ ಹೇಳ್ಕೊಂಡಿರ್ತದ. ತಾನೇ ಹೇಳ್ಕೊಂಡಿದ್ರಿ. ಅಷ್ಟು ಹೆಲ್ದಿ ಆಕಳ ಕರುನ ಹಿಡ್ಕೊಂಡಿದ್ದೆ, ಹೆಣ್ಣು ಕರು. ಇಂಜೆಕ್ಷನ್ ಮಾಡಿಸ್ಬೇಕು ಅದು ಇದು ಈ ಪೌಡರ್ ಹಾಕೋದ್ರಿಂದ ಇವತ್ತಿಗೂ ನಾವು ಅದ್ರ ಬಗ್ಗೆ ತಲೆನೇ ಜಂತಿ ಗುಳಿಗೆ ಸಹಿತ ಹಾಕಲ್ಲ ಸರ್ ಕರುಗಳಿಗೆ. ಜಂತಿ ಗುಳಿಸಿ ಸುತ್ತ ಹಾಕಿಲ್ರಿ. ಯೂಸ್ ಮಾಡ್ತಾರಲ್ಲ ಮುಂಚೆ ಕರ ಇಳಿಯೋದಕ್ಕಿಂತ ಜಂತಿ ಗುಳಿಗೆ ಹಾಕ್ಬೇಕು, ಹಂಗ ಹಾಕ್ಬೇಕು, ಹಿಂಗ ಹಾಕ್ಬೇಕು. ಈಗ ಎಷ್ಟು ಹಾಲು ಕುಡಿಸಿ ಅದಕ್ಕೆ ಒಂದು ಜಂತಿ ಗುಳಿಗೆ ಹಾಕಿಲ್ಲ. ಅದನ್ನೇ ಒಂಚೂರು ಪೌಡರ್ ಅದಕ್ಕೂ ಸುತ್ತ ಪೌಡರ್ನ ಹಾಕ್ತಾ ಇದ್ದೀರಾ? ಸ್ವಲ್ಪ ಪೌಡರ್ ಹಾಕ್ತಿದ್ದೀರಾ? ಪೌಡರ್ ಇದು ಸರ್ ಈಗ 5 ಲೀಟರ್ ಹಾಲು ಕೊಡೋದು ಫಸ್ಟ್. 8-8.5 ಮಟ ಕೊಡ್ತಾರೆ. ಈ ಸುಲಿಗೆ 8.5 ತನಕ ಆಗಿದೆ ರೀ ಸತಿ. ಹೋಸಲಿಗೆ ಆಗೋಯ್ತದು. ಹಾಂ ರೀ ಹಾಂ ರೀ. ಕನ್ಫರ್ಮ್ ಇತ್ತು. 8 ತನಕ ಹಾಲು ಕೊಡ್ತಾ ಇದ್ದಾರೆ ಆರಾಮಾಗಿ. ಆಕಳ ಭಾಳ ಹೆಲ್ದಿ. ಓಕೆ ಓಕೆ. ಆಮೇಲೆ ಏನು ಮೇವನಾರು ಹೋಗಿರೋ ತಿಂತು. ಏನು ಬೇಕಾದ ಹಾಕಿದ್ರು ತಿಂತದೆ. ಓಕೆ. ಭಾಳ ಖುಷಿ ಆಯ್ತು ರೀ. 2.5 ವರ್ಷದಿಂದ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದು, ಅಲ್ಲಿಂದ ಇಷ್ಟು ಚೆನ್ನಾಗಿ ರಿಸಲ್ಟ್ಸ್ ಬಂದು ಎಲ್ಲ ಮೇನ್ ಏನಂದರೆ ಕಂಟಿನ್ಯೂಟಿ ರೀ. ಈಗೇನಂದರೆ ಹೊಸ ಕಂಪ್ನಿ ಪ್ರಾಡಕ್ಟ್ ಬಂದ ತಕ್ಷಣನೇ ಬೇರೆ ಜನ ಬೇರೆ ರೀತಿಯಿಂದ ಟ್ರೈ ಮಾಡ್ತಿರ್ತಾರೆ. ಅದು ಮಾಡದಿದ್ದಂಗೆ ಇದೇ ಪ್ರಾಡಕ್ಟನ್ನೇ ನಂಬ್ಕೊಂಡು ಮಾಡೋದೈತಲ್ರಿ, ಅದು ಭಾಳ ದೊಡ್ಡ ವಿಚಾರ. ಆ ರೀತಿ ರಿಸಲ್ಟ್ಸ್ ಎಲ್ಲ ಬರ್ತಾ ಇದೆ ಅಂತ. ಓಕೆ. ಏನು ಕಾಣ್ತಾ ಇದ್ದಿಲ್ಲ ಇದು ಇದ್ರೆ ಇದಾಗಲ್ಲ. ಹಾಂ ರೀ. ನಂಬಿಕೆಯಿಂದ ಶ್ರೀರಾಮೃತ ನಂಬಿಕೆಯಿಂದಾನೆ ಆಕ್ಚುಲಿ ಆಕಳ ತಂದಿದ್ದು ಅಂತ ಅವ್ರು ಹೇಳಿದ್ರು. 100 ಸಲ ಆಗೈತೆ ಟೂ ಬಾಕ್ಸ್ ಸಾಕಾಗೈತ್ರಿ ಸೊಮ್ಮೆರ ಅಂದ್ರು. ಒಂದೇ ಪ್ಯಾಕೆಟ್ ಹಾಕೈತೆ. ಒಂದು ಪ್ಯಾಕೆಟ್ ಎಲ್ಲ ಆಲ್ರೆಡಿ ರೆಡಿ ಆಗ್ಬಿಡ್ತಾರೆ. ಗಪ್ ಅಂತ 1 ತಿಂಗಳು ಹೀಟಿಗೆ ಬಂತ. ಒಂದ್ಬಿಟ್ಟು 2 ಸಲ ಟೂ ಬಾಕ್ಸ್ ಹೊತ್ತಿಗೆ ಇವತ್ತಿಗೆ ಉಸುಲು ಹೊಡೆದಲ್ಲ. 3 ತಿಂಗಳು ಆಗ್ತೈತೆ. ಓಕೆ. ರೈತ ಬಾಂಧವರೇ, ಈ ರೀತಿಯಾಗಿ ರೈತರು ಕ್ಷೀರಾಮೃತನ ಉಪಯೋಗಿಸಿ ಒಳ್ಳೆ ಅದರ ಉಪಯೋಗನ ತಗೋತಾ ಇದ್ದಾರೆ. ಆ ರೀತಿಯಿಂದ ಇದನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿ ಅದರದ್ದು ಲಾಭವನ್ನು ತೊಗೊಳ್ಳಿ. ಯಾಕಂದರೆ ಇದರಿಂದ 1% ಸೈಡ್ ಎಫೆಕ್ಟ್ಸ್ ಅನ್ನೋದಿಲ್ಲ. ರೈತರದ್ದು ಅವರ ಮುಖದಲ್ಲಿರೋ ಖುಷಿಯನ್ನು ನೋಡ್ಕೊಂಡು ನೀವು ಅದನ್ನು ಗೆಸ್ ಮಾಡ್ಕೋಬೋದು. ಅವ್ರು ಎಷ್ಟು ಖುಷಿ ಪಡ್ತಾರೆ, ಅಮ್ಮರಾಗಲಿ ಇವರಾಗಲಿ. ಅಲ್ಲಿ ಇವ್ರು ಆ್ಯಕ್ಚುಲಿ ದೊಡ್ಡ ಡೈಲಿಗೆ ಹಾಲು ಹಾಕೋದು. ಅಲ್ಲಿಯೂ ಅಷ್ಟೇ ಆ ದೊಡ್ಡ ಡೈರಿಯವರು ಸುತ್ತ ಅವ್ರದ್ದು ಸಹ ವಿಡಿಯೋ ಮಾಡ್ತೀವಿ. ಅವರು ಸುತ್ತ ಅವ್ರ ರೈತರಿಗೂ ಕೊಡಿಸ್ತಾ ಇದ್ದಾರೆ ಮತ್ತು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಕಡಿಮೆ ಆದರೂ ಈ ಊರಲ್ಲಿ ಭಾಳ ಜನ ಯೂಸ್ ಮಾಡ್ತಾ ಇದ್ದಾರೆ. ಭಾಳ ಒಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ. ನೀವೆಷ್ಟು ಈಗ ಈ ಎಲ್ಲ ನೋಡಾದ್ಮೇಲೆ ನಮ್ಮ ರೈತ ಬಾಂಧವರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಆಮೇಲೆ ಒಬ್ಬೊಬ್ರು ಏನಂತಾರೆ ಅಂತಂದರೆ, ಇದೆಲ್ಲ ಸುಮ್ಮನೆ ಬೋಗಸು, ಸುಳ್ಳು ಹೇಳ್ತಾರೆ, ರೈತರದ್ದು ಬರಲ್ಲ, ಅವರಿಗೆಲ್ಲ ಏನೇನೋ ಹೇಳಿ ಮಾಡಿಸಿರ್ತಾರೆ, ಹಾಗೆ ಹೀಗೆ ಅಂತಾರೆ. ಅದಕ್ಕೆ ಏನಂತ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಎಲ್ಲ ರೈತ ಬಾಂಧವರಿಗೆ ಹೇಳ್ತೀನಿ ನಾನು, ದಯವಿಟ್ಟು ಸುಳ್ಳು ಅಂತ ಹೇಳ್ತಾ ಇಲ್ಲ. ಇದರಿಂದ ರಿಸಲ್ಟ್ ಇದೆ.
ಇದರಿಂದ ಫಾಯ್ದೆನೂ ಮಾಡ್ಕೊಂಡೆ ನಾನು. 12,000 ಆಕಳ ತಂದು 38,000ಕ್ಕೂ ಮಾರೇನಿ. ಇದು 10,000 ರೂಪಾಯಿ ಆಕಳ ತಗೊಂಡು 25-30 ಕೇಳಂಗೂ ಮಾಡೇನಿ. ಇದಕ್ಕೆ ಕಾರಣ ಶ್ರೀರಾಮೃತ ಗೋಲ್ಡ್ ಅನ್ನ ಹಾಕಿ ಅಂತ ಹೆಂಗ್ ಬಂದು ಮೇವು ಹಂಗ್ ತಿಂದವು ನನಗೂ. ಡಾಕ್ಟರ್ ಕರ್ಕೊಂಡ್ಬಂದು ಕ್ಯಾಲ್ಸಿಯಂ ಅದೇ ಏರ್ಸ್ಬೇಕು ಇದು ಏರ್ಸ್ಬೇಕು ಅಂತಾರೆ, ಏನನ್ನು ಏರ್ಸಿಲ್ಲ. ಈ ಮಾತು ಸುಳ್ಳು ಹೇಳ್ತಾರೆ. ಈ ರೀತಿಯಾಗಿ ರೈತ ಬಂದವರೇ ಉಪಯೋಗಿಸಿ ಇದ್ರ ನೋಡಿ. ಅಂದರೆ ಸಡನ್ನಾಗಿ ಗೆಸ್ ಮಾಡೋದಕ್ಕಿಂತನೂ 1 ತಿಂಗಳು 2 ತಿಂಗಳು 3 ತಿಂಗಳು ಯೂಸ್ ಮಾಡಿಬಿಟ್ರೆ ಅಂದರೆ ಲೈಫ್ ಲಾಂಗ್ ಬಿಡೋದಿಲ್ಲ ಅವರು. ಹೌದಿಲ್ಲ? ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿಬಿಟ್ರು ಅಂತಂದ್ರೆ ಮಾಡ್ಬೇಕು. ಕಾಣಕತ್ತತಿ ನೀನು ದಂಡ ತಿಂದಲ್ಲ, ಯಾಕ ಇವತ್ತು ದಂಡ ತಿಂತಲ್ಲ ಅಂತ ಒಂದ್ 4-5 ದಿನ ಗೊತ್ತಾಗ್ಬಿಡ್ತತಿ. ದಂಡ ಸಮೇತ ಕಡೆ ಚಲೋ ಮಾಡ್ತದೆ, ಅದನ್ನ ಸುಮ್ಮನೆ ಕಡೆ ಸ್ಟಾರ್ಟ್ ಮಾಡುತ್ತಾರೆ. ಇದರಿಂದ ರೈತ ಸಗಣಿ ಒಯ್ತೇವ್ರಿ ನಾವು ದನಿ ಇದಕ್ಕೆ. ಹುಲ್ಲು ಕಡ್ಡಿ ಎಲ್ಲ ಏನೇನು ಇರಲ್ಲ. ಹೌದು ಸಗಣಿ ಮಾತ್ರ ಬಿಟ್ಟರೆ ಅಷ್ಟು ಚೆನ್ನಾಗಿ ತಿಂತಾವೆ. ಡೈಜೆಷನ್ ಹಂಗೆ ಆಗ್ತದೆ. ಏನ್ ತಿಂದ್ರು ಅದರೊಳಗೆ ಸಗಣಿ ಒಳಗೆ ಬರಲ್ಲ. ಬೇರೆದೆಲ್ಲ ಏನಾಗ್ತದೆ ಅಂದ್ರೆ ತಂದ ತಕ್ಷಣ ಕಾಳು ಕಡಿ ತಿಂದಿದ್ರೆ ವಾಪಸ್ ಬರ್ತಾ ಇರ್ತದೆ. ಬಟ್ ಕ್ಷೀರಾಮೃತ ಯೂಸ್ ಮಾಡಾದ್ಮೇಲೆ ಏನು ಬರಲ್ಲ, ಬಟ್ ಸಗಣಿ ಬಿಟ್ರೆ. ಹಾಲಿನ ಕ್ವಾಲಿಟಿ ಎಲ್ಲ ಹೆಂಗಿರುತ್ತೆ ಸರ್? ಬಹಳ ಚೆನ್ನಾಗಿದೆ. ಡೈರಿಗಳೆಲ್ಲ ಅವಾಗೆಲ್ಲ ವಾಪಸ್ ಬರ್ತಾ ಇತ್ತು ಹಾಲು. 2 ವರ್ಷದಿಂದ ವಾಪಸ್ ಬರೋ ಮಾತಿಲ್ಲ ಹಾಲಿನ. ಎಷ್ಟೋ ಜನ ವಾಪಸ್ ತಂದು ಕಾಸಿದ್ರು, ಈಗಿಲ್ಲ ಆಗ್ತಾರೆ. ಈಗ ಲಾಸ್ಟ್ ಆಗಿ ರೈತ ಬಂದವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಸರ್ ನಾವು ಏನು ಹೇಳ್ತೀವಿ ಅಂದರೆ 2-2.5 ವರ್ಷದಿಂದ ನಾನು ಯೂಸ್ ಮಾಡಿದ್ದೀನಿ ಶ್ರೀರಾಮೃತ ಪೌಡರನ್ನ. ಆಕಳನ್ನ ಹೆಲ್ದಿಯಾಗಿ ಇಟ್ಟನಿ. ಯಾವ ಡಾಕ್ಟ್ರು ಏನನ್ನೂ ಕರೆಸ್ದಂಗೆ ಇಟ್ಟನಿ. ಈ ಮಾತು ಸುಳ್ಳಲ್ಲ, ಖಂಡಿತ ನಾನು ಹೇಳ್ತೀನಿ. ಎಲ್ಲರೂ ಯೂಸ್ ಮಾಡ್ರಿ ಅಂತ ಹೇಳ್ತೀನಿ. ಓಕೆ ಸರ್, ಥ್ಯಾಂಕ್ ಯು ವೆರಿ ಮಚ್. ಹೀಗೆ ಯೂಸ್ ಮಾಡಿ ಸರ್. ಇದಕ್ಕಿಂತನೂ ಇನ್ನೂ ನೆಕ್ಸ್ಟ್ ಲೆವೆಲಲ್ಲಿ ಫೀಡನ್ನು ರೆಡಿ ಮಾಡಬೇಕಂತ ಇದ್ದೇವೆ. ಆ ಫೀಡ್ಸನ್ನು ರೆಡಿ ಮಾಡ್ಕೊಂಡು ಅದ್ರ ಜೊತೆಗೆ ಮಾಡಿಬಿಟ್ರೆ ಇನ್ನೂ ಒಳ್ಳೆ ರಿಸಲ್ಟ್ಸ್ ತರಿಸ್ಕೊಡುವಂಥ ಪ್ರಯತ್ನ ಮಾಡೋಣ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಒಂದೇ ₹1 ಇದರಲ್ಲಿ 1% ಕೆಮಿಕಲ್ ಇದಿರಲ್ಲ. ಆಯುರ್ವೇದಿಕ್ ಪ್ರಾಡಕ್ಟು. 1% ಹೆಲ್ದಿ ಅಂದರೆ ಸೈಡ್ ಎಫೆಕ್ಟ್ಸ್ ಅನ್ನೋದು ಇರೋದಿಲ್ಲ. ಭಾಳ ಚೆನ್ನಾಗಿರುತ್ತೆ. ಆಕಳುಗಳು ಆ ಹಾಲನ್ನು ಕುಡಿದಂಥ ವ್ಯಕ್ತಿಗಳು ಸುತ್ತವ ಚೆನ್ನಾಗ್ತಾರೆ. ಈಗೆಲ್ಲ ಬೇರೆ ಬೇರೆ ಬಿಯರ್ ವೇಸ್ಟ್ ಅಂತ ಅಂಥದ್ದು ಇಂಥದ್ದೆಲ್ಲ ಹಾಕಿ ಆಕಳನ್ನು ಹಾಳು ಮಾಡ್ತಿದ್ದಾರೆ. ಅದರಿಂದ ಮುಂದಿಂದು ಸಮಾಜಕ್ಕೂ ದೊಡ್ಡ ಅಪಾಯಕಾರಿ ಆಗುತ್ತೆ. ಅದನ್ನೆಲ್ಲ ಬಿಟ್ಕೊಂಡು ನಾರ್ಮಲ್ ಆಗಿರೋದು ಫೀಡನ್ನು, ಚೆನ್ನಾಗಿರೋ ಫೀಡನ್ನು ಹಾಕಿರಿ. ಅದ್ರ ಜೊತೆಗೆ ಕ್ಷೀರಾಮೃತನ ಯೂಸ್ ಮಾಡೋದ್ರಿಂದ ಚೆನ್ನಾಗಿ ಭಾಳ ಒಳ್ಳೆ ಮೇವು ತಿಂತದೆ. ಏನು ಹಾಕಿದ್ರೆ ತಿಂತದೆ, ಚೆನ್ನಾಗಿ ರೆಡಿ ಆಗ್ತವೆ ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತೀವಿ. ಯೂಸ್ ಮಾಡಿ ಸರ್ ಎಲ್ಲರೂ. ಧನ್ಯವಾದಗಳು ಸರ್. ಥ್ಯಾಂಕ್ ಯು.